नगर महाद्वार ट्राफिक नोड़बिट्रे साकप्पा सवासा बेड अंत वापस होगो आर दिन ना बदकु दिन बेगे हेब्बाळ फ्लैओवर दाटले फस्ट हेब्बाळ फ्लैओवर हेंगिदे अंत नोडि अदक्के तक्कंगे नम्म दिनचर्यन्न प्लान माडबेकु नावु हिंदे नावु कांग्रेस गवर्नमेंट इद्दाग 82 कोटि सांक्षन माडि ವೈಡನಿಂಗ್ ಕೆಲಸ ಆರಂಭ ಆಯಿತು ಇವತ್ತಿಗೂ ನಿಂತಿದ ಕೆಲಸ ಮತ್ತೆ ಆರಂಭ ಆಗಿಲ್ಲ ಬೆಂಗಳೂರು ಅಂದ್ರೆ ಟ್ರಾಫಿಕ್ ಜಾಮ್ ಅಂತ ಎಲ್ಲಾ ಕಡೆ ನಮಗೆ ಕೆಟ್ಟ ಹೆಸರು ಬರ್ತಾ ಇದೆ ಬಿಜೆಪಿ ಸರ್ಕಾರಕ್ಕೆ ಜನಗಳ ಸಮಸ್ಯೆಗಿಂತ ಅವರ ಅಧಿಕಾರದ ಚಿಂತೆ ಇದೆ ಅದರಲ್ಲಿ 40% ಚಿಂತೆ ಇದೆ ಬಿಟ್ರೆ ಬಟ್ ಅದರ ಬೇಸಿಕ್ ಸೆನ್ಸ್ ಕಾಮನ್ ಸೆನ್ಸ್ ಅಂತ ಇಲ್ಲ ಅಂತ ಅನ್ಕೋತೀರಾ ನೌರ್ಗೆ ಒಂದು ಕಡೆ ದ್ವೇಷದ ರಾಜಕೀಯ ಇನ್ನೊಂದು ಕಡೆ ದಿವ್ಯ ನಿರ್ಲಕ್ಷ್ಯ ಟ್ರಾಫಿಕ್ ಜಾಮ್ ಎಲ್ಲಾ ಕಡೆ ಆಗ್ತಾ ಇದೆ ಇವರ ಅಜೆಂಡಾ ಏನಾಗಾದ್ರೆ 40% ದುಡ್ಡು ಎತ್ತೋದು ಅದೇ ರೋಡ್ ಗೆ ಬಣ್ಣ ಬಳದಂಗೆ ಟಾರ್ ಹಾಕ್ತಾರೆ ಅದರಲ್ಲಿ 50% ಕಮಿಷನ್ ಹೊಡಿತಾರೆ ಹಳೆ ಕಲ್ಲು ಹೊಸ ಬಿಲ್ಲು ಮಾಡ್ಕೊಂಡಿದ್ರೆ ಅವರಿಗೆ ಬೇಕೂತಿದ ಕಡೆ ಎಷ್ಟು ಬೇಕೋ ಅಷ್ಟು ಬಂದು ಬಿಳ್ತಾ ಇರ್ತದೆ ಇವರ ಕೈಲಿ ಆಗಲಿಲ್ಲ ಇವರು ಅನ್ಫಿಟ್ ಗಳು ಸರ್ಕಾರ ನಡೆಸಕ್ಕೆ ಓಕೆ ನೀವೇನ್ ಮಾಡ್ತೀರಿ ಬಂದ್ರೆ ಅಂತ ಹೇಳ್ತಾರೆ ವೀಕ್ಷಕರೇ ನಮಸ್ಕಾರ ಎಲ್ಲ ಜನ ಬೆಂಗಳೂರಿಗೆ ಬಂದ್ರೆ ಈ ಹೆಬ್ಬಾಳ ಫ್ಲೈಓವರ್ ದಾಟಲ್ಲ ಸುಸ್ತಾ ಬಿಡ್ತಾರೆ ಬೆಂಗಳೂರಿನ ಟ್ರಾಫಿಕ್ ಜಾಮ್ ಈ ಹೆಬ್ಬಾಳ ದಾಟಲ್ಲ ಗೊತ್ತಾಗುತ್ತೆ ಕೊಡಗೇಳ್ಳಿ ಗೇಟ್ ಇಂದ ಹೆಬ್ಬಾಳ ರೀಚ್ ಆಗಕ್ಕೆ 3/4 ಗಂಟೆ ಬೇಕೇ ಬೇಕು ಬಟ್ ಬೆಂಗಳೂರು ಸುಸ್ತೋಡ್ಸುತ್ತೆ ಹೆಬ್ಬಾಳ ಈಗ ಕಾಂಗ್ರೆಸ್ ಸರ್ಕಾರ ಕಳೆದ ಬಾರಿ ಕೆಲಸವನ್ನ ಶುರು ಮಾಡಿದ್ರು ಆಗಾಗ್ಲೇ ಹೇಳಿದ್ರು ಕೃಷ್ಣ ಬರೆಗೌಡರು ಫ್ಲೈಓವರ್ ತುಕ್ಕಡಿತ ನಿಂತಿದೆ ಅಂತ ಸೋ ಈ ವಿಚಾರವನ್ನ ಸ್ಪಷ್ಟವಾಗಿ ರಾಜ್ಯ ಸರ್ಕಾರ ಗಮನಕ್ಕೆ ತೆಗೆದುಕೊಂಡು ಕೆಲಸ ಮಾಡಬೇಕಾಗಿತ್ತು ಇವತ್ತು ಒಂದು ದೊಡ್ಡ ಕ್ಯಾಂಪೇನ್ ಆಗ್ತಾ ಇದೆ ಫ್ಲೈಓವರ್ ಅನ್ನ ಅಗಲ ಮಾಡಿ ಅಂತ ನಮ್ಮ ಜೊತೆ ಈಗ ಬಾಟಾಂಪುರದ ಶಾಸಕರಾದಂತ ಮಾಜಿ ಸಚಿವರು ಕೃಷ್ಣ ಬರೆಗೌಡರು ನಮ್ಮ ಜೊತೆ ಇದ್ದಾರೆ ಸರ್ ನಮಸ್ಕಾರ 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 ಬೆಂಗಳೂರಿಗೆ ಯಾರಾದ್ರೂ ಇಲ್ಲಿ ದಾಟಿಬಿಟ್ರೆ ಟ್ರಾಫಿಕ್ ನೋಡ್ಬಿಟ್ರೆ ಸಾಕಪ್ಪ ಬೆಂಗಳೂರು ಅಂದ್ಬಿಡುತ್ತೆ ಅದು ಏರ್ಪೋರ್ಟ್ ಇಂದ ಬಂದವರೆಲ್ಲ ಈ ಟ್ರಾಫಿಕ್ ನೋಡಿ ಸುಸ್ತಾಗ್ತಾರೆ ನೀವು ಒಂದು ಕ್ಯಾಂಪೇನ್ ಇವಾಗ ಮಾಡ್ತಾ ಇದ್ದೀರಿ ಸೋ ರಾಜ್ಯ ಸರ್ಕಾರ ಈ ದಿಸೆಯಲ್ಲಿ ನೀವು ಈ ಹಿಂದೆ ಏನಾದ್ರೂ ಮಾತನಾಡಿದ್ರಾ ಏನು ಕತೆ ಸ್ವಲ್ಪ ಬ್ಯಾಕ್ ಗ್ರೌಂಡ್ ಹೇಳೋದಾದ್ರೆ ತಾವು ಬಹಳ ಸಂಕ್ಷಿಪ್ತವಾಗಿ ಚೆನ್ನಾಗಿ ಹೇಳಿದ್ರಿ ಒಂದ ಕಡೆ ಹೊರಗಿನಿಂದ ಬೆಂಗಳೂರಿನ ಹೊರಗಿನಿಂದ ಬರೋರು ಇಲ್ಲಿ ಬಂದು ಹೆಬ್ಬಾಳ ಫ್ಲೈಓವರ್ ಹತ್ರ ಟ್ರಾಫಿಕ್ ಜಾಮ್ ನೋಡ್ಬಿಟ್ರೆ ಬೆಂಗಳೂರು ಸವಾಸ ಬೇಡ ಅಂತ ವಾಪಸ್ ಹೋಗಬೇಕು ಆ ತರ ಇದೆ ಆದರೆ ಹೊರಗಿನವ್ರ ಕತೆ ಬಿಡಿ ನಮಗೆ ನಾವು ಸ್ಥಳೀಯ ಜನಪ್ರತಿನಿಧಿ ನಮ್ಮ ಸ್ಥಳೀಯರಿಗೆ ಏನಾಗ್ಬಿಟ್ಟಿದೆ ವಾಪಸ್ ಹೋಗಂಗಿಲ್ಲಲ್ಲ ದಿನ ನಾವು ಇಲ್ಲೇ ಬದುಕಬೇಕು ದಿನ ಬೆಳಿಗ್ಗೆ ಇದ್ದರೆ ಹೆಬ್ಬಾಳ ಫ್ಲೈಓವರ್ ದಾಟಲೇಬೇಕು ಸಾಯಂಕಾಲ ಆ ಕಡೆಯಿಂದ ನಮ್ಮ ಮನೆಗೆ ಬರಬೇಕು ಪ್ರತಿನಿತ್ಯ ನಮಗೆ ಹೋಗಕ್ಕೆ 3/4 ಗಂಟೆ ಬರಕ್ಕೆ 3/4 ಗಂಟೆ ದಿನದಲ್ಲಿ ಏನೇ ಕೆಲಸ ಮಾಡಬೇಕಾದ್ರೂ ನಾವು ಫಸ್ಟ್ ಹೆಬ್ಬಾಳ ಫ್ಲೈಓವರ್ ಹೆಂಗಿದೆ ಅಂತ ನೋಡಿ ಅದಕ್ಕೆ ತಕ್ಕಂಗೆ ನಮ್ಮ ದಿನಚರಿಯನ್ನು ಪ್ಲ್ಯಾನ್ ಮಾಡಬೇಕು ನಾವು ವಿಧಾನಸೌಧದಲ್ಲಿ ಮೀಟಿಂಗ್ ಅಂದರೆ ನಾನು ಒಂದು 3/4 ಗಂಟೆ ಎಕ್ಸ್ಟ್ರಾ ಇಟ್ಕೋಬೇಕು ತಲುಪೋದಕ್ಕೆ ಹಾಗೆ ಜನ ಅವ್ರ ಆಫೀಸ್ಗೆ ಹೋಗಬೇಕು ಅಂದರೆ ಅಥವಾ ಸಿಟಿಯಲ್ಲಿ ಏನಾನ ಅಂಗಡಿಗೆ ಹೋಗಬೇಕು ಅಂದರೆ ನಂದು ಬಿಡಿ ನಾನು ವಿಧಾನಸೌಧಕ್ಕೆ ನಾನು ಒಬ್ಬ ಹೋಗಿ ಬರ್ತೀನಿ ಹೆಂಗೋ ನನ್ನ ಕಷ್ಟ ಅಲ್ಲ ಇದು ದಿನ ಬೆಳಿಗ್ಗೆ ಆಫೀಸ್ಗೆ ಹೋಗೋರು ಅಂಗಡಿಗೆ ಹೋಗೋರು ಎಲ್ಲೋ ಕೆಲಸಕ್ಕೆ ಹೋಗೋರು ಆಟೋ ಡ್ರೈವರ್ಗಳು ಆ್ಯಂಬ್ಯುಲೆನ್ಸು ಟ್ಯಾಕ್ಸಿ ಎಲ್ಲರದು ನೀವು ಸಮಸ್ಯೆ ಲೆಕ್ಕ ಹಾಕ್ಬಿಟ್ರೆ ಒಂದು ದಿನಕ್ಕೆ ಏನಿಲ್ಲ ಅಂದರೂ 10-20 ಸಾವಿರ ಜನ 3/4 ಗಂಟೆ ಎಕ್ಸ್ಟ್ರಾ ಟೈಮು ಕಳೀತಾ ಇದೆ ಪೆಟ್ರೋಲು ಡೀಸಲ್ಲು ನುಂಗುತ್ತಾ ಇದೆ ಇದು ಸಮಸ್ಯೆ ಈಗ ತಾವು ಪರಿಹಾರದ ಬಗ್ಗೆ ಮಾತಾಡಿದ್ರಿ ಹಿಂದೆ ನಾವು ಕಾಂಗ್ರೆಸ್ ಗವರ್ಮೆಂಟ್ ಇದ್ದಾಗ 82 ಕೋಟಿ ಸ್ಯಾಂಕ್ಷನ್ ಮಾಡಿ ವೈಡನಿಂಗ್ ಕೆಲಸ ಆರಂಭ ಆಯಿತು 2019ರವರೆಗೂ ಕೆಲಸ ನಡೀತು ಬಿಜೆಪಿ ಗೌರ್ಮೆಂಟ್ ಬಂದ ಮೇಲೆ ಕೆಲಸ ನಿಂತೋಯ್ತು ಮೆಟ್ರೋ ಬರ್ತಾ ಇದೆ ಹಂಗಾಗಿ ಅಂತ ಹೇಳಿದ್ರು 3.5 ವರ್ಷ ಆದ್ರೂ ಕೂಡ ಇವತ್ತಿಗೂ ಕೆಲಸ ನಿಂತಿದ ಕೆಲಸ ಮತ್ತೆ ಆರಂಭ ಆಗಿಲ್ಲ ಅಲ್ಲಿ ಹಾಕಿರೋ ಪಿಲ್ಲರ್ಗಳು ಅದರ ಮೇಲೆ ಕಂಬಿ ತುಕ್ಕಿಡಿತಾ ಇದೆ ತಾವೇ ಹೋಗಿ ನೋಡಬಹುದು ಬಿದ್ದಿರೋ ಸಾಮಾನು ಹಂಗೇ ಇದೆ ಕೆಳಗಡೆ ಸೊ ಈ ಥರ ಪರಿಸ್ಥಿತಿಯಲ್ಲಿ ಯಾಕೆ ಈ ವಿಳಂಬ ಧೋರಣೆ ಬೆಂಗಳೂರು ಅಂದರೆ ಟ್ರಾಫಿಕ್ ಜಾಮ್ ಅಂತ ಎಲ್ಲ ಕಡೆ ನಮಗೆ ಕೆಟ್ಟ ಹೆಸರು ಬರ್ತಾ ಇದೆ ಇಲ್ಲಿ ಟೆಂಡರ್ ಆಗಿ ಕಾಲ್ಭಾಗ ಕೆಲಸ ಆಗಿರೋದನ್ನು ಸ್ಟಾರ್ಟ್ ಮಾಡಿದರೆ ಇಷ್ಟೊತ್ತಿಗೆ ಕೆಲಸ ಮುಗಿದೋಗಿ ಒಂದು ಅಟ್ಲೀಸ್ಟ್ ಈ ಅಂತಾರಾಷ್ಟ್ರೀಯ ಮಹಾದ್ವಾರ ಇಂಟರ್ನ್ಯಾಷನಲ್ ಗೇಟ್ವೇ ಇಲ್ಲಿ ಒಂದು ಪ್ರಾಬ್ಲಮ್ ಆದರೂ ಸಾಲ್ವ್ ಮಾಡ್ಬೋದಾಗಿತ್ತು ಸಲೀಸಾಗಿ ಸಾಲ್ವ್ ಆಗೋ ಪ್ರಾಬ್ಲಮ್ಮು ಮಾಡ್ತಾ ಇಲ್ಲ ಅಂದರೆ ಬಿಜೆಪಿ ಸರ್ಕಾರಕ್ಕೆ ಜನಗಳ ಸಮಸ್ಯೆಗಿಂತ ಅವರ ಅಧಿಕಾರದ ಚಿಂತೆ ಇದೆ ಅದರಲ್ಲಿ 40% ಚಿಂತೆ ಇದೆ ಬಿಟ್ಟರೆ ಈ ಪಾಟೋಲುಗಳನ್ನ ಸಾಲ್ವ್ ಮಾಡಬೇಕು ಬೆಂಗಳೂರಿನ ಟ್ರಾಫಿಕ್ ಪ್ರಾಬ್ಲಮ್ ಸಾಲ್ವ್ ಮಾಡೋದ್ರ ಕಡೆಗೆ ಅವರಿಗೆ ಗಮನ ಇಲ್ಲ ಇದನ್ನು ಅಸೆಂಬ್ಲಿ ಒಳಗಡೆನೂ ಹೋರಾಟ ಮಾಡಿದ್ದೇವೆ ಅಧಿಕಾರಿಗಳ ಹಂತದಲ್ಲಿ ಹೋರಾಟ ಮಾಡಿದ್ದೇವೆ ಜನಗಳ ಒತ್ತಡಕ್ಕೆ ಮಣಿದು ಯಾಕಂದ್ರೆ ನಾನು ಯಾವ ಲೇಔಟ್ಗೆ ಹೋದ್ರೂ ಜನ ಸರ್ ಹೆಬ್ಬಾಳ ಫ್ಲೈಓವರ್ ಬಗ್ಗೆ ಏನ್ ಮಾಡಿದಿರಿ ಅಂತ ನನ್ನನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಬಹುತೇಕ ವೀಕ್ಷಕರೇ
ಯಾವದರ ಬೇರೆ ಸರ್ಕಾರ ಮಾಡಿದಾಗ ಮನೆ ಕೊಡೋದು ಆ ಊರ ಓಟ್ ಹಾಕಿಲ್ಲ ಅಂತಂದ್ರೆ ಕೆಲಸ ನಿಲ್ಸೋ ಕೆಲಸ ಮಾಡ್ತಾರೆ ಇಂದ ಕಾಂಗ್ರೆಸ್ ಸರ್ಕಾರ ಇದ್ರೆ ಅವರ ಯೋಜನೆ ಕೊಟ್ಟರೆ ನಿಲ್ಸನ ಕೆಲಸ ಬಟ್ ಇದು ಫ್ಲೈಓವರ್ ಕೋಟ್ಯಾಂತರ ಜನ ಲಕ್ಷಾಂತರ ಜನ ದಿನನಿತ್ಯ ಓಡಾಡ್ತಾರೆ ಬಟ್ ಅದರ ಬೇಸಿಕ್ ಸೆನ್ಸ್ ಕಾಮನ್ ಸೆನ್ಸ್ ಅಂತ ಇಲ್ಲ ಅಂತ ಅನ್ಕೋತೀರಾ ಅವರಿಗೆ ಇದು ದುರಾದೃಷ್ಟ ಒಂದು ನಾವು ಅದಕ್ಕೆ ಗ್ರಾಂಟ್ ಅನ್ನ ಕೂಡ ಇಟ್ಟಿದ್ವಿ 108 ಕೋಟಿ ಗ್ರಾಂಟ್ ಬಿಜೆಪಿ ಸರ್ಕಾರ ಬಂದ ಕೂಡಲೇ ಆ ಗ್ರಾಂಟ್ ಅನ್ನ ತೆಗೆದು ಬಿಜೆಪಿ ಬೇರೆ ಕ್ಷೇತ್ರದ ಎಂಎಲ್ಎಗಳಿಗೆ ಆ ಗ್ರಾಂಟ್ ಅನ್ನ ಅವರಿಗೆ ಟ್ರಾನ್ಸ್‌ಫರ್ ಮಾಡಿ ಕೊಟ್ಟರು ಕೇಳಿದ್ರೆ ಅವಾಗ ಇಲ್ಲ ಮೆಟ್ರೋ ಲೈನ್ ಬರ್ತಾ ಇದೆ ರೀಡಿಸೈನ್ ಮಾಡಬೇಕು ಅಂತ ಹೇಳಿದ್ರು ರೀಡಿಸೈನ್ ಮಾಡೋದಿಕ್ಕೆ ನಾನು ನಿಮ್ಮನ್ನ ಕೇಳ್ತೀನಿ ಎಷ್ಟು ದಿನ ಬೇಕು ಒಂದು ಡಿಸೈನ್ ಒಂದು ಡ್ರಾಯಿಂಗ್ ಅನ್ನ ರೀಡಿಸೈನ್ ಮಾಡಕ್ಕೆ 3.5 ವರ್ಷ ಬೇಕಾ ಅದನ್ನ ಇವರು ಮನ್ಸ್ ಮಾಡಿದ್ದಿದ್ರೆ 6 ತಿಂಗಳಲ್ಲಿ ಮುಗಿಸಿ ಇಷ್ಟೊತ್ತಿಗೆ ಹೆಬ್ಬಾಳ ಫ್ಲೈಓವರ್ ಕೆಲಸನೇ ಆಗೋಗಿರ್ತಾ ಇತ್ತು ಒಂದು ಕಡೆ ದ್ವೇಷದ ರಾಜಕೀಯ ಇನ್ನೊಂದು ಕಡೆ ದಿವ್ಯ ನಿರ್ಲಕ್ಷ್ಯ ಆ ಕುಂಭಕರ್ಣನ ನಿದ್ರೆ ಜನಗಳ ಸಮಸ್ಯೆ ಕಡೆಗೆ ಇಲ್ಲ ಅಂದ್ರೆ ಬೆಂಗಳೂರು ಇಷ್ಟು ಪಾಟೋಲ್ ಆಗಬೇಕಾಗಿತ್ತಾ ಟ್ರಾಫಿಕ್ ಜಾಮ್ ಎಲ್ಲಾ ಕಡೆ ಆಗ್ತಾ ಇದೆ ಹೆಬ್ಬಾಳ ಫ್ಲೈಓವರ್ ಗುರುಗುಂಟೆ ಪಾಳ್ಯ ಜಂಕ್ಷನ್ ಸಿಲ್ಕ್ ಬೋರ್ಡ್ ಜಂಕ್ಷನ್ ಕೆಆರ್ಪುರ ಜಂಕ್ಷನ್ ಯಾವುದಾದ್ರೂ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡಿದಾರಾ ಇವರು 3.5 ವರ್ಷದಲ್ಲಿ ನಮ್ಮ ಕಾಲದಲ್ಲಿ ಇವರ ಅಜೆಂಡಾ ಏನಾಗಾದ್ರೆ 40% ದುಡ್ಡು ಎತ್ತೋದು ಇನ್ನೇನಿದೆ ಹೇಳಿ ಅದೇ ರೋಡ್ ಗೆ ಬಣ್ಣ ಬಳದಂಗೆ ಟಾರ್ ಹಾಕ್ತಾರೆ ಅದರಲ್ಲಿ 50% ಕಮಿಷನ್ ಹೊಡಿತಾರೆ ಈ ಫ್ಲೈಓವರ್ಗಳೆಲ್ಲ ಕಟ್ಟೋದ್ರು ಯಾಕೆ ಅದರ ತಲೆ ಕೆಡಿಸ್ಕೋಬೇಕು ಹಳೆ ಕಲ್ಲು ಹೊಸ ಬಿಲ್ಲು ಮಾಡ್ಕೊಂಡಿದ್ರೆ ಅವರಿಗೆ ಬೇಕೂತಿದ ಕಡೆ ಎಷ್ಟು ಬೇಕೋ ಅಷ್ಟು ಬಂದು ಬಿಳ್ತಾ ಇರ್ತದೆ ಇವೆಲ್ಲ ದೊಡ್ಡವೆಲ್ಲ ಸ್ಟಾರ್ ವಾಟರ್ ಡ್ರೈನ್ ಸರಿಯಾಗಿ ಮಾಡಿದ್ದಿದ್ರೆ ಬೆಂಗಳೂರಲ್ಲಿ ಇಷ್ಟು ಫ್ಲಡ್ಡಿಂಗ್ ಆಗ್ತಾ ಇರಲಿಲ್ಲ ಪ್ರಶ್ನೆ ಸರ್ ಜನ ಏನು ಸಹಜವಾಗಿ ಹೇಳ್ತಾರೆ ಅಂದ್ರೆ ಓಕೆ ಇವರ ಕೈಲಿ ಆಗಲಿಲ್ಲ ಇವರು ಅನ್ಫಿಟ್ಗಳು ಸರ್ಕಾರ ನಡೆಸಕ್ಕೆ ಓಕೆ ನೀವೇನು ಮಾಡ್ತೀರಿ ಬಂದ್ರೆ ಅಂತ ಹೇಳ್ತಾರೆ ಒಳ್ಳೆ ಪ್ರಶ್ನೆನೇ ಈಗ ನಾವು ಸರ್ಕಾರ ಇದ್ದಾಗ್ಲೇನೆ ಹೆಬ್ಬಾಳ ಫ್ಲೈಓವರ್ ಗೆ 82 ಕೋಟಿ ಸ್ಯಾಂಕ್ಷನ್ ಮಾಡಿ ಕೆಲಸನೂ ಶುರು ಮಾಡಿದ್ರು ಆವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಲ್ಲಿ ಸ್ಪಾಟ್ ಗೆ ಬಂದು ಸ್ಪಾಟ್ ನೋಡಿಬಿಟ್ಟು ಇಲ್ಲಿ ಏನೋ ಏರ್ಪೋರ್ಟ್ ಇಂದ ಫ್ಲೈಓವರ್ ಬರ್ತಾ ಇದೆ ಸ್ವಾಭಾವಿಕವಾಗಿ ಅಷ್ಟು ಟ್ರಾಫಿಕ್ ಇಲ್ಲಿ ಬಂದು ಬಿದ್ರೆ ಎರಡು ಲೇನ್ ಅಲ್ಲಿ ಹೋಗಕ ಆಗಲ್ಲ ಅಂತ ಒಂದು ಮಗು ತಗೊಂಡು ಬಂದು ನಿಲ್ಲಿಸಿದ್ರು ಇಲ್ಲಿ ಕಾಣುತ್ತೆ ಇದನ್ನ 2015-16 ರಲ್ಲಿ ಅವರು ನೋಡಿಬಿಟ್ಟು ಹೌದ್ರಿ ಇದನ್ನ ತಕ್ಷಣ ಕೆಲಸ ತಗೊಳ್ಳಿ ಅಂತ ಬಿಡಿಎಗೆ ಸೂಚನೆ ಕೊಟ್ಟು 82 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿ ಟೆಂಡರ್ ಆಗಿ ಕೆಲಸನೂ ಆರಂಭ ಆಯಿತು ಹಾಗಾಗಿ ನಾವು ಕೆಲಸ ಮಾಡಿದ್ದೇವೆ ಅದಕ್ಕೆ ಪಿಲ್ಲರ್ಗಳು ನಿಂತಿದ್ದಾವೆ ಅದೇ ಸಾಕ್ಷಿ ನಾವೇನು ಸುಮ್ಮನೆ ಬರೀ ಹೋರಾಟಕ್ಕೆ ವಿರೋಧ ಮಾಡಕ್ಕೆ ಮಾಡ್ತಾ ಇಲ್ಲ ಹಾಗಾಗಿ ಮುಂದೆನೂ ಅಷ್ಟೇ ನಮ್ಮ ಸರ್ಕಾರ ಬಂದ್ರೆ ಪ್ರಯಾರಿಟಿ ಹೆಬ್ಬಾಳ ಫ್ಲೈಓವರ್ ಗೊರಗುಂಟೆ ಪಾಳ್ಯ ಜಂಕ್ಷನ್ ಕೆಆರ್ಪುರಂ ಜಂಕ್ಷನ್ ಸಿಲ್ಕ್ ಬೋರ್ಡ್ ಜಂಕ್ಷನ್ ಇವೆಲ್ಲ ಬೆಂಗಳೂರಲ್ಲಿ ಸಮಸ್ಯಾತ್ಮಕ ಲೊಕೇಶನ್ಸ್ ಹಾಗೇನೆ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಇಲ್ಲಿ ಮೇಕ್ರಿ ಸರ್ಕಲ್ ಹತ್ರ ಜಾಮ್ ಆಗ್ತಾ ಇದೆ ಬಿಡಿಯ ಜಂಕ್ಷನ್ ಹತ್ರ ಜಾಮ್ ಆಗ್ತಾ ಇದೆ ಸಿಬಿಐ ಜಂಕ್ಷನ್ ಹತ್ರ ಜಾಮ್ ಆಗ್ತಾ ಇದೆ ಇವೆಲ್ಲ ಹೆಬ್ಬಾಳ ಹತ್ರ ಜಾಮ್ ಆಗ್ತಾ ಇದೆ ಇವೆಲ್ಲ ಸಾಲ್ವ್ ಮಾಡಬೇಕು ಅಂತ ಚಾಲುಕ್ಯ ಸರ್ಕಲ್ನಿಂದ ಹಿಡಿದು ಎಸ್ ಟಿ ಮಾಲ್ವರೆಗೆ ಒಂದು ಎಲಿವೇಟೆಡ್ ರೋಡನ್ನು ಫ್ಲೈಓವರನ್ನು ಮಾಡೋಕ್ಕೆ ನಾವು ಆವತ್ತೇ ಟೆಂಡರ್ವರೆಗೂ ಹೋಗಿದ್ವಿ ಎಲ್ಲ ವಿರೋಧ ಮಾಡಿದರು ಅದಕ್ಕೆ ಬಿ ಜೆ ಪಿಯವರು ನಾವು ಆಯ್ತಪ್ಪ ನಿಮ್ಮ ವಿರೋಧ ಇದೆ ಅಂದರೆ ಕ್ಯಾನ್ಸಲ್ ಮಾಡಿದ್ವಿ ನಮ್ಮದು ಕ್ಯಾನ್ಸಲ್ ಮಾಡಿಸಿದ್ರಿ ನೀವು 3.5 ವರ್ಷದಲ್ಲಿ ಮಾಡಿದ್ದೇನು ನಾವು ಒಂದು ಟ್ರಾಫಿಕ್ ಪ್ರಾಬ್ಲಮನ್ನು ಸಾಲ್ವ್ ಮಾಡೋದಕ್ಕೆ ಒಂದು ಸೊಲ್ಯೂಷನ್ ಕೊಟ್ಟಿದ್ವಿ ಏನು ಒಂದು ಮೇಲ್ಮಟ್ಟದ ರಸ್ತೆಯನ್ನು ಮಾಡಿಬಿಟ್ರೆ ಎಲ್ಲ ಜಂಕ್ಷನ್ನಲ್ಲೂ ಟ್ರಾಫಿಕ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಇದನ್ನು ಮಾಡಿದ್ರು ಕೂಡ ಮೇಕ್ರಿ ಮತ್ತೆ ಸಮಸ್ಯೆ ಅಲ್ಲಿ ಅರಮನೆ ಮೈದಾನದ ಸಮಸ್ಯೆ ಇದೇ ಆಗುತ್ತೆ ಬಟ್ ಅದನ್ನು ಫ್ಲೈಓವರ್ ಸೊಲ್ಯೂಷನ್ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ ಬಟ್ ಈಗ ವಿರೋಧ ಸವರ ಮಾಡ್ತಾರೆ ಅವ್ರ ಕೆಲಸವೇ ವಿರೋಧ ಪಕ್ಷ ಅಂದ್ರೆ ವಿರೋಧ ಮಾಡ್ತಿರ್ತಾರೆ ಬಟ್ ನೀವೊಂದು ಜನಕ್ಕೆ ಮಾತು ಕೊಡೋದಾದ್ರೆ ನಾವು 2023ಕ್ಕೆ ಅಧಿಕಾರಕ್ಕೆ ಬಂದರೆ ಶಿವ ಅವರೇ ನಾವು ಈ ಫ್ಲೈಓವರ್ನ ಮಾಡೇ ತೀರ್ತೀವಿ ಅಂತ ಹೇಳ್ತೀರಾ ಸಾಧ್ಯ ಇದೆಯಾ ಹೆಬ್ಬಾಳ ಫ್ಲೈಓವರ್ ವಿಚಾರ ಬಂದರೆ ನಾನು ಚಾಲೆಂಜ್ ಮಾಡ್ತೇನೆ ನಮ್ಮ ಸರ್ಕಾರ ಬಂದ 1-2 ತಿಂಗಳು ಒಳಗಡೆ ನಾವು ಈ ವೈಡನಿಂಗ್ ಕೆಲಸವನ್ನು ಆರಂಭ ಮಾಡೇ ಮಾಡ್ತೀವಿ ಕಾಂಗ್ರೆಸ್ ಸರ್ಕಾರ ಬಂದರೆ ಇದು ನಮ್ಮ ಚಾಲೆಂಜ್ ಇದು ನಾವು ಮಾಡೇ ಮಾಡ್ತೀವಿ ಅಲ್ಲಿವರೆಗೂ ಯಾಕೆ ವೆಯ್ಟ್ ಮಾಡೋದು ಇವ್ರ ಕೈಲೇ ಮಾಡಿಸೋಣ ಅಂತ ಇವತ್ತು ಹೋರಾಟ ಮಾಡ್ತಾ ಇದೀವಿ ನಮಗೆ ಭರವಸೆ ಇದೆ ಜನಗಳ ಹೋರಾಟಕ್ಕೆ ಮಣಿದು ಈಗಲಾದರೂ ಇವರು ಕಣ್ಬಿಟ್ಟು ಹೆಬ್ಬಾಳ ಫ್ಲೈಓವರ್ ವೈಡ್ನಿಂಗ್ ಕೆಲಸ ಶುರು ಮಾಡ್ತಾರೆ ಅಂತ ಭರವಸೆ ಇಟ್ಕೊಂಡು ಮಾಡ್ತಾ ಇದ್ದೀವಿ ನಾವು ಸುಮ್ಮನೆ ಇಲ್ಲಿ ಬಂದು ಶೋ ಮಾಡೋಕ್ಕೆ ಪ್ರೊಟೆಸ್ಟ್ ಮಾಡ್ತಾ ಇಲ್ಲ ಏನೋ ಇವರು ಕುಂಭಕರ್ಣ ನಿದ್ರೆಯಲ್ಲಿದ್ದಾರೆ ಜನಗಳು ಎಲ್ಲ ಸೇರಿ ಇವಾಗಾದರೂ ಒಂದು ಸ್ವಲ್ಪ ಡಂಗುರ ಬಾರಿಸಿದ್ರೆ ಎಚ್ಚೆತ್ಕೊಂಡು ಕೆಲಸ ಆರಂಭ ಮಾಡ್ತಾರೆ ಅಂತ ಭರವಸೆ ಇಟ್ಕೊಂಡು ಈಗಲೇ ಶುರುವಾಗಿ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೇವೆ
ಇಷ್ಟೆಲ್ಲ ಹೋರಾಟ ಮಾಡಿನೂ ಇವರು ಎಚ್ಚೆತ್ತುಕೊಳ್ಳಲಿಲ್ಲ ಅಂದ್ರೆ ನಮ್ಮ ಸರ್ಕಾರ ಬಂದಿದೆ 2 ತಿಂಗಳೊಳಗಡೆ 1 ತಿಂಗಳೊಳಗಡೆ ನಾವು ಸ್ಟಾರ್ಟ್ ಮಾಡೇ ಮಾಡ್ತೇವೆ. ಎಸ್ ವೀಕ್ಷಕರೇ 2003 ರಲ್ಲಿ ವಿಧಾನಸಭೆಯಲ್ಲಿ ಮೊಟ್ಟಮೊದಲ ಬಾರಿ ಅಮೆರಿಕ ಬಂದು ಬೈಲೇಷನ್ ಗೆದ್ದಾಗ ಇವರು ಭಾಷಣಕ್ಕೆ ಎಸ್ ಎಂ ಕೃಷ್ಣ ಅವರು ಫಿದಾ ಆಗಿದ್ರು. ಸೋ ವೇಮಗಲಲ್ ಗೆದ್ದು ರಾಜಕಾರಣ ಶುರು ಮಾಡಿ ಕೃಷಿ ಸಚಿವರಾಗಿ ಬಳಸು ಕ್ರಾಂತಿ ಮಾಡಿ ಈಗ ಬೆಂಗಳೂರು ಬ್ಯಾಟರಾಯನಪುರದಲ್ಲಿ 3 ಬಾರಿ ಗೆದ್ದು ಮುಂದೆ ಬೆಂಗಳೂರಿನ ಸಮಸ್ಯೆ ಅರ್ಥ ಮಾಡ್ಕೊಂಡು ಸೊಲ್ಯೂಷನ್ ಕೊಡ್ತೀನಿ ಅಂತ ಕೃಷ್ಣ ಬಾರಿಗೌಡರು ಹೇಳ್ತಾ ಇದ್ದಾರೆ. ವಂಡರ್ಫುಲ್. ಯಾಕೆ ಈ ವ್ಯಕ್ತಿ ಜೊತೆ ಮಾತಾಡಲಿಕ್ಕೆ ಬಹಳ ಇಷ್ಟ ಅಂತಂದ್ರೆ ಏನು ಮಾತಾಡೋದಕ್ಕೆ ಭದ್ರಾಗಿರ್ತಾರೆ, ಯಾಕಂದ್ರೆ ಕೃಷಿ ಸಚಿವರಾಗಿ ಆಗಲೇ ಆ ರೀತಿ ಕೆಲಸ ಮಾಡಿದ್ದಾರೆ. ಬೆಂಗಳೂರಲ್ಲೂ ಸಹ ಒಂದು ರೀತಿಯ ಕೃಷಿ ಆಗಬೇಕು ಅಂದರೆ ಬೆಳವಣಿಗೆಯ ಕೃಷಿ ಆಗಬೇಕು, ಅಭಿವೃದ್ಧಿಯ ಕೃಷಿ ಆಗಬೇಕು. ನನಗೆ ಭರವಸೆ ಇದೆ, ಯಾಕಂದರೆ ನಮ್ಮ ಆಫೀಸ್ ಎಲ್ಲ ಬ್ಯಾಟರಾಯನಪುರ ಕ್ಷೇತ್ರನೇ. ಇಲ್ಲಿ ಏನೋ ಒಬ್ಬ ರಿಪೋರ್ಟಿಂಗ್ ಹೋಗಬೇಕು ಅಂದರೆ ಇಲ್ಲಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮೊದಲೇ ಬಿಟ್ಟಿರ್ಬೇಕು ನಾವಿಲ್ಲಿ. ಸೊ ಹಾಗಾಗಿ ಈ ಸಮಸ್ಯೆ ಭಾಳ ಇದೆ, ಎಲ್ರಿಗೂ ಅರ್ಥ ಆಗುತ್ತೆ. ನೀವು ನಿಮ್ಮ ಪ್ರಕಾರ ಇದ್ರ ಬಗ್ಗೆ ಏನು ಹೇಳ್ತೀರಿ ಕಮೆಂಟ್ ಮಾಡಿ ತಿಳಿಸಿ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.